ಹಾಯ್ ಹಲೋ ಗೈಸ್, ನಾನು ನಿಮ್ಮ ಪ್ರೀತಿಯ ಸಿರಾಜ್. ಏನಂತ ಹೇಳಿದ್ರೆ, ನಾನು ನಿಮ್ಗೆ ಹೇಳಿರೋ ತರನೇ ಗೂಂಡ್ಗಳ ಮೇಲೆ ಹೆಸರುಗಳು ಬರೀತಿ ಅಂತ ಹೇಳಿದ್ದೆ. ಸೊ ಇವಾಗಕ್ಕೆ 1 2 3 4 5 ಹೆಸರು, ದೇವರ ಹೆಸರು ಸೇರಿಸಿ 5 ಹೆಸರು ಆಯ್ತು. ಸೊ ನಾನು ಡೈಲಿ ಯಾಕೆ ಗೂಡ್ ಮೇಲೆ ಹೆಸರುಗಳು ಬರೆಯೋದು ವಿಡಿಯೋ ಆಗ್ತಾ ಇಲ್ಲ ಅಂತ ಹೇಳಿದ್ರೆ, ನೀವು ಬೋರ್ ಆಗ್ಬೇಡ್ದು, ನಿಮ್ಗೂ ಒಳ್ಳೆ ಕಂಟೆಂಟ್ ಸಿಕ್ಲಿ ಅಂತ ಹೇಳ್ಬಿಟ್ಟು ಗ್ಯಾಪ್ ಬಿಟ್ಟು ನಾನು ನಿಮ್ಗೆ ಬೇರೆ ಬೇರೆ ಕಂಟೆಂಟ್ ಆಗ್ತಾ ಇದ್ರಲ್ಲಿ ಸೆಂಟ್ರಲ್ ಅವಾಗ ಈ ಕಂಟೆಂಟ್ ಆಗ್ತಾ ಇರ್ತೀನಿ. ಸೊ ನಿಮ್ಮ ಹೆಸರುಗಳು ಕಮೆಂಟ್ ಮಾಡಿ ಗೈಸ್, ಯಾಕಂತ ಹೇಳಿದ್ರೆ ಎಲ್ಲ ನೀವು ಈಚ್ ಅಂಡ್ ಎವ್ರಿ ಒನ್ ಆಫ್ ಯು ನನಗೆ ಇಂಪಾರ್ಟೆಂಟ್. ಸೊ ನೆಕ್ಸ್ಟ್ ನಿಮ್ಮ ಹೆಸರು ಆಗ್ಬೋದು. ಸೊ ಇವತ್ತು ಯಾರ್ದು ಹೆಸರು ಬರುತ್ತೆ ಅಂತ ಹೇಳ್ಬಿಟ್ಟು ನಾವು ವಿಡಿಯೋದಲ್ಲಿ ನೋಡಿ ಎತ್ಕೊಳ್ಳೋಣ. ಸೊ ಯಾಕಂದ್ರೆ ಈ ವಿಡಿಯೋ ಬಂದ್ಬಿಟ್ಟು 101K ವ್ಯೂಸ್ ಹೋಗಿದೆ, ಪ್ಲಸ್ ಕಮೆಂಟ್ಸ್ ಹೋಗಿದೆ ಇದರಲ್ಲಿ. ಸೊ ಇದ್ರಲ್ಲಿ ನಾನು ಸ್ಕ್ರೋಲ್ ಮಾಡ್ತೀನಿ, ಇವತ್ತು ಸ್ಕ್ರೋಲ್ ಮಾಡ್ಬಿಟ್ಟು ಯಾರು ಅದು ವಿನ್ನರ್ ಆಗಿದೆ ನಾನು ಇದ್ ಮಾಡ್ತೀನಿ, ಸರಿನಾ? ಸೊ ಸ್ಕ್ರೋಲ್ ಮಾಡ್ತಾ ಇದೀನಿ, ನೋಡ್ಕೊಬಹುದು. ನಾನೇನು ಯಾವ್ದು ನೋಡ್ತಾ ಇಲ್ಲ, ನಾನು ಹಂಗೆ ಸ್ಕ್ರೋಲ್ ಮಾಡಿ ಅಲ್ಲಿ ನಿಲ್ಸಿ ಒಬ್ರನ್ನ ಟ್ಯಾಪ್ ಮಾಡ್ತೀನಿ. ಯಾಕಂದ್ರೆ ಡೈಲಿ ನಾನು ಮುಂಚೆ ಎತ್ಕೊಂತ ಇದ್ದೆ. ಸೊ ನೀವೆಲ್ಲ ಫೇಕ್ ಅನ್ಕೊಬೇಡ್ದು ಅಂತ ಹೇಳ್ಬಿಟ್ಟು ನಾನು ಇದ್ ಮಾಡಿದೆ. ಸೊ ನೀವು ನೋಡ್ಬೋದು ನಾಗೇಶ್. ಸೊ ನಾಗೇಶ್ ಅವ್ರು ನಮ್ಮನ್ನು ಫಾಲೋ ಮಾಡ್ತಾ ಇದ್ದಿದ್ರೆ ಅವ್ರ ಹೆಸರು ಬರೆಯೋಣ. ಸೊ ಬನ್ನಿ ಗೈಸ್, ಇವತ್ತು ನೋಡೋಣ ನಾಗೇಶ್ ಫಾಲೋ ಮಾಡ್ತಾವ್ರ ಅಂತ.